ಅಪ್ಪಾಜಿ, ದೇವರ ಪ್ರಸಾದ ತೆಗೆದುಕೊಳ್ಳಿ. ಪ್ರೇಮ, ನಿನ್ನ ಮನದ ಪ್ರೇಮ ದೇವರನಿಗೆ ಒಳ್ಳೆಯದು ಮಾಡಲಿ. ನಮ್ಮ ಮನೆತನದಲ್ಲಿ ಪ್ರತಿನಿತ್ಯ ತಪ್ಪದೆ ದೇವರ ಪೂಜೆ ಮಾಡುವಳು ನೀನೊಬ್ಬಳೇ ನೋಡು. ಅಲ್ಲಮ್ಮ, ಇವತ್ತು ಯುಗಾದಿ ಹಬ್ಬ. ಇಂತಹ ದೊಡ್ಡ ಹಬ್ಬ ದಿನದಂದು ದಿನನಿತ್ಯ ತೊಡು ಉಡುಪುಗಳನ್ನೇ ಧರಿಸಿದೆಯಲ್ಲ, ಯಾಕೆ? ಮೊನ್ನೆ ನಾನು ತಂದ ಹೊಸ ರೇಷ್ಮೆ ಸೀರೆ ಬರೆದಿತ್ತೆ, ಅದು ನಿನಗಾಗೇ ತಂದಿದ್ದಮ್ಮ. ಅಪ್ಪಾಜಿ, ಅಂಥ ಬೆಲೆ ಬಾಳುವ ಸೀರೆ ನೋಡೋದಕ್ಕೆ ಯಾಕೋ ನನ್ನ ಮನಸ್ಸೊಪ್ಪಲಿಲ್ಲ. ಅದಕ್ಕಾಗಿ ಆ ಸೀರೆನ ನಿಮ್ಮ ಹೆಂಡತಿಯಾದ ಶಾಂತಲಮ್ಮವ್ರ ಕೈಯಲ್ಲಿ ನಾನೇ ಕೊಟ್ಟೆ. ಯಾಕೆ? ನೀನು ಉಡಬಾರಂತ ಈ ಮನೆಯಲ್ಲಿ ಯಾರಾದರೂ ಆಜ್ಞೆ ಮಾಡಿದಾರಾ? ಇಲ್ಲ ಅಪ್ಪಾಜಿ. ಮತ್ತೇಗೆ ಉಡಲಿಲ್ಲ? ಪ್ರೇಮ, ನಿನ್ನ ಮನದ ಮಾತು ನನಗೆ ಅರ್ಥವಾಗ್ತಾ ಇದೆಯಮ್ಮ. ನಾನು ಅನಾಥಳು, ನನಗೆ ತಂದೆ ತಾಯಿ ಇಲ್ಲ, ಈ ಮನೆಯಲ್ಲಿ ಆಶ್ರಯ ಪಡೆದಿದ್ದೇನೆ. ಅಂತಹ ಬೆಲೆ ಬಾಳುವ ರೇಷ್ಮೆ ಸೀರೆ ಉಟ್ಟರೆ ನೋಡಿದ ಜನರು ಏನೋ ಕೊಳಕು ಮಾತನಾಡಿಕೊಳ್ತಾರೆ ಭಾವನೆ ನಿನ್ನ ಮನದಲ್ಲಿ ತುಂಬಿಕೊಂಡಿದೆ ಅಲ್ವೇ? ಪ್ರೇಮ, ನೀನು ಅನಾಥಳಲ್ಲ, ಆಕಸ್ಮಿಕವಾಗಿ ದೇವರು ದೇಣಿಗೆ ಕೊಟ್ಟ ಮನೆಯ ಮಗಳು ನೀನು. ನಿನಗೆ ತಂದೆ ತಾಯಿಯಾಗಿ ನಾವಿಬ್ಬರು ಗಂಡ ಹೆಂಡತಿ ಇದ್ದೇವೆ. ನಮ್ಮ ಆಶ್ರಯದಲ್ಲಿ ನೀನು ಬೆಳೆಯುತ್ತಿಲ್ಲ. ನಿನ್ನ ಸಂಸ್ಕೃತಿ, ಸಂಸ್ಕಾರ, ಸಂಪ್ರದಾಯದ ಆಶ್ರಯದಲ್ಲಿ ನಾವಿದ್ದೇವೆ. ಹೀಗಿರುವಾಗ ನೀನು ಈ ಮನೆಯ ಆಳು ಮಗಳೆಂದು ನಾವ್ಯಾರು ತಿಳಿದುಕೊಂಡಿಲ್ಲ, ನೀನು ಈ ಮನೆಯ ಮಗಳೆಂದು ತಿಳಿದುಕೊಂಡಿದ್ದೇವೆ. ಹೀಗಿರುವಾಗ ನೀನು ಯಾವತ್ತೂ ಭಯದ ಭಾವನೆಯಲ್ಲಿ ಬದುಕಬಾರ್ದು. ಈ ಮನೆಯ ಸ್ವಂತ ಮಗಳಂತೆ ಸ್ವತಂತ್ರವಾಗಿ ಬದುಕು. ಸಂಪೂರ್ಣ ಬೆಂಬಲ ನಾನು ಕೊಡ್ತೇನೆ ನಿನಗೆ. ಅಪ್ಪಾಜಿ, ನೀವು ನನ್ನ ಪಾಲಿನ ದೇವರು. ಅಪ್ಪಾಜಿ, ನೀವು ನನ್ನ ಪಾಲಿನ ದೇವರು. ಪ್ರೇಮ, ದೇವರು ನಮಗೆ ಯಾವುದು ಕಡಿಮೆ ಮಾಡಿದ್ದಾನೆ ಹೇಳು? ಅರಮನೆ ಅಂತಹ ಮನೆ, ಸಾಕಷ್ಟು ಆಸ್ತಿ ಇದೆ, ಸಂಪತ್ತಿದೆ, 100 ಎಕರೆ ಭೂಮಿ ಇದೆ, ಸಾವಿರಾರು ಜನ ನಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾರೆ. ಇಂತಹ ಭಾಗ್ಯ ನಮಗಿದೆ. ನಮ್ಮ ಮಗಳಾಗಿ ನೀನು ದುಃಖಿಸಬಾರದಮ್ಮ. ನೀನು ಯಾವಾಗಲೂ ಸಂತೋಷವಾಗಿರಬೇಕು. ಪ್ರೇಮ, ಒಳಗಡೆ ಹೋಗಿ ಹೊಸ ಸೀರೆ ಉಟ್ಟು ನನ್ನ ಕಣ್ಮುಂದೆ ಕಾಣಬೇಕು. ಆಯಿತು ಅಪ್ಪಾಜಿ. ಆಹಾ ಪ್ರೇಮ, ಮನೆ ಯಜಮಾನತಿ ಶ್ರೀಮತಿ ಶಾಂತಲಾ ದೇವರು ಮನೆಯಲ್ಲಿ ಕಾಣ್ತಾ ಇಲ್ಲ. ಎದ್ದು ಸ್ನಾನ ಮಾಡಿದಾರೋ ಅಥವಾ ಹಾಸಿಗೆಯಲ್ಲಿ ಬಿದ್ದು ನಿದ್ರೆ ಮಾಡ್ತಾ ಇದ್ದಾರಾ? ಇಲ್ಲ ಅಪ್ಪಾಜಿ, ಬೆಳಗ್ಗೆನೇ ಎದ್ದು ಅಕ್ಕ ತಲೆ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ದೇವರ ದರ್ಶನಕ್ಕೆ ಹೋಗಿದ್ದಾಳೆ? ಇವಳು ದೇವರ ದರ್ಶನಕ್ಕೆ ಹೋಗಿದ್ದಾಳೆ ಅಂದ್ರೆ ಆ ದೇವರಿಗೆ ಗ್ರಹಚಾರ ಹಿಡಿತು ಅಂತ ತಿಳ್ಕೋಬೇಕು. ಅಪ್ಪಾಜಿ, ಅಕ್ಕ ನಿಮ್ಮ ಬೆನ್ನ ಹಿಂದೆನೆ ಬಂದು ನಿಂತಿದ್ದಾಳೆ. ಎಲ್ಲಿ? ಯಾಕ್ರಿ ನನ್ನ ಬಗ್ಗೆ ಏನೇನೋ ಮಾತಾಡ್ತಾ ಇದ್ದೀರಾ? ನಾನಂದ್ರೆ ನಿಮಗೆ ಅಷ್ಟೊಂದು ಅಲಕ್ಷಣ ರೀ? ಯಾಕೆ ನಾನು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ನಿಮ್ಮ ಪರ್ಮಿಷನ್ ಪಡಿಬೇಕಂತ ಹೇಳ್ತಾ ಇದ್ದೀರಾ ರೀ? ನಾನೇನು ಓಬೆ ರಾಜ್ಯದ ಕಾಲದ ಹೆಣ್ಣಲ್ಲ ರೀ. 21ನೇ ಶತಮಾನದ ಹೆಣ್ಣದ ಮಾತ್ರ ನೀವು ಮರಿಬೇಡಿ. ಹೆಂಡಿನಷ್ಟೇ ಗಂಡಿಗೂ ಸಮಾನದ ಹಕ್ಕಿದೆ, ಆದ್ರೆ ಗಂಡಿನ ಗುಲಾಮ್ಗಿರಿಯಲ್ಲಿ ಬೀಳ್ಬೇಕಂತ ಯಾವ ಅವಶ್ಯಕತೆನೂ ಇಲ್ಲ ರೀ. ನಾನು ಇದ್ದಾಗ ನಾನೆಲ್ಲಿ ನನ್ನನ್ನು ಕಿಳಾಯ್ಕೊಂಡಿದ್ದೀನಿ ಚಿನ್ನ. ಎಲ್ಲ ಅಧಿಕಾರ ನನಗೆ ಕೊಟ್ಟಿದ್ದೀನಲ್ಲ. ತಮಾಷೆಗಾಗಿ ಕೇಳಿದೆ, ಇನ್ನೂ ಎದ್ದಾಳೋ ಇಲ್ವೋ ಅಂತ. ಇರಲಿ, ದೇವರ ದರ್ಶನಕ್ಕೆ ಹೋಗಿ ಬಂದ್ರವಿ, ಪ್ರಸಾದ ಕೊಡ್ತೀಯೋ ಇಲ್ವೋ? ನಿಮಗೆ ಕೊಡ್ಲಾರ್ದೆ ಮತ್ತೆ ಯಾರಿಗೆ ನಾನು ಕೊಡಬೇಕು? ತೆಗೆದುಕೊಳ್ಳಿ. ಭಾರಿ ಚೆನ್ನಾಗಿ ನನ್ನ ಬಗ್ಗೆ ವರ್ಣನೆ ಮಾಡ್ತೀರಾ. ಶಾಂತಲಾ, ಇದೇ ಸಂತೋಷದಲ್ಲಿ ನಿನ್ನ ಕೋಗಿಲೆ ಕಂಡಿಂದ ಒಂದು ಹಾಡನ್ನಾದರೂ ಹಾಡಬಾರದೆ?
ನೀರು ನನ್ನ ನೆರಳು ನೀನಾಗಿ ನೀರಿನ ನೆನಪಾಗುವೆ ಜೀವನ ಬಂದು ನೀನಾಗಿದೆಯ ಪ್ರೇಮ ಗಂಗಾ ತರಂಗ ಗಂಗಾ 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 ಕಪಿಲ ನೀನಾಗುವೆ ನಿನ ಹಾಡಾಗುವೆ ಭೂಮಿಯ ಮಗವೇ ನೀನಾರವಿನ ಲಾ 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 ಅಣ್ಣ ಅತ್ತಿಗೆ ಇವತ್ತು ಯುಗಾದಿ ಹಬ್ಬ. ಅಣ್ಣನ ಆಶೀರ್ವಾದ ಈ ತಮ್ಮನ ಮೇಲೆ ಸದಾ ಇರಲಿ ಅಂತ ನನ್ನ ಪ್ರಾರ್ಥನೆ. ಮಧು, ವಿದ್ಯೆ ಕಲಿತು ಬುದ್ಧಿವಂತನಾಗಿ ದೊಡ್ಡ ಅಧಿಕಾರಿಯಾಗು, ಇದು ಒಂದೇ ನನ್ನ ಆಸೆ. ಅಣ್ಣ, ಹೆತ್ತ ತಾಯಿ ತಂದೆ ಕಳೆದುಕೊಂಡ ಮೇಲೆ ಅವರ ಸ್ಥಾನದಲ್ಲಿ ನಿಂತಿರುವಾಗ ಈ ನಿನ್ನ ಮೈದನ ಅಲ್ಲ, ಸಂತ ನಿನ್ನ ಮಗನಂತ ತಿಳಿದು ನನಗೆ ಆಶೀರ್ವಾದ ಮಾಡುವತ್ತಿಗೆ. ಇದ್ದೇನಪ್ಪ, ಆ ದೇವ್ರು ನಿನಗೆ ಒಳ್ಳೇದು ಮಾಡಲಿ ಅಂತ ಆ ದೇವ್ರ ಹತ್ರ ಬಿಡ್ಕೊಳ್ತೀನಿ. ಅಣ್ಣ, ನಾನು ಇವತ್ತು ಬೆಂಗಳೂರಿಗೆ ಹೋಗಬೇಕು. ನನಗೆ ಅರ್ಜೆಂಟ್ 10,000 ರೂಪಾಯಿ ಬೇಕು ಅಣ್ಣ. ಮಧು, 10,000 ಬೇಕಪ್ಪ, 20,000 ತೆಗೆದುಕೊಂಡು ಹೋಗು, ಬೇಡ ಅನ್ನಲ್ಲ. ಇಂದು ಹಬ್ಬವಿದೆ, ಎಲ್ಲರೂ ಒಟ್ಟಿಗೆ ಸೇರಿ ಬೇವು ಸಿಹಿ ಕುಡಿಯೋಣ, ಕುಳಿತುಕೋ. ಪ್ರೇಮ, ಪ್ರೇಮ, ಏನ್ ಮಾಡ್ತಾ ಇದ್ದೀಯೇ? ಬಂದೆ ಅಕ್ಕ. ಏನೇ ಪ್ರೇಮ, ಮುಂಜಾನೆ ಬೆಳಿಗ್ಗೆ ನೋಡಿದ್ರೆ ಬರೀ ಸೀರೆ ಉಟ್ಕೊಂಡಿದ್ಯಾ. ನಾನು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ರೇಷ್ಮೆ ಸೀರೆನೇ ಉಟ್ಕೊಂಡಿದ್ಯಾ. ಶಾಂತಲ, ನಾನೇ ಹೇಳಿದೆ ಇಂದು ಹಬ್ಬವಿದೆ. ನಾನೇ ಹೇಳಿದೆ ಇಂದು ಹಬ್ಬವಿದೆ. ನಾವೆಲ್ಲರೂ ಹೊಸ ಬಟ್ಟೆ ಹುಟ್ಟಿರುವಾಗ ನೀನೇಕೆ ಹಳೆ ಸೀರೆ ಹುಟ್ಟಿರುವೆ? ಸೀರೆ ಬದಲಾಯಿಸುವಂತ ನಾನೇ ಆರ್ಡರ್ ಮಾಡಿರುವೆ. ಹಾಂ, ಇರಲಿ ಪ್ರೇಮ, ಒಳಗಡೆ ಹೋಗಿ ಬೇವು ಬೆಲ್ಲ ಸಿಹಿ ತೆಗೆದುಕೊಂಡು ಬಾರಮ್ಮ. ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಆಚರಿಸಿರಾಯ್ತು. ಸರಿ ಅಪ್ಪಾಜಿ. ಪ್ರೇಮ, ನೀನು ಸಂಕೋಚ ಪಡಬೇಡ. ನೀನು ಈ ಮನೆಗೆ ಮಗಳಿದ್ದಾಗೆ. ನೀನು ಬೇವು ಬೆಲ್ಲ ಸ್ವಲ್ಪ ಕುಡಿಯಮ್ಮ. ಪಾಪ ನಿಮ್ಮ ಅಪ್ಪನವರೇ ನೀನು ಕುಡಿಸ್ತಾ ಇದ್ದೀರಿ, ಕುಡಿ. ಅತ್ತಿಗೆ, ಇದ ಹಬ್ಬದ ದಿವಸ ಎಲ್ಲರ ಮನಸ್ಸು ಸಂತೋಷದಿಂದ ಇದ ಆನಂದದಲ್ಲಿ ಎಲ್ಲರೂ ಸೇರಿ ಒಂದು ಇಂಪಾದ ಹಾದ ಹಾಡು ಬನ್ನಿ. ಆಯ್ತು ಮೈದನ, ನಿನ್ನ ಇಷ್ಟವೇ ನನ್ನ ಇಷ್ಟ ತಾನೇ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಬೆಸದ ಹಬ್ಬ ಒಂದೊಬ್ಬ ಪ್ರೀತಿ ಹಬ್ಬ. ಆಯ್ತು ಬಣ್ಣು ಅಪ್ಪಾಜಿ.